ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಾಲಿನಿ. ಇವತ್ತು ನಾನು ಒಂದು ಹೊಸ ಹೆಲ್ತ್ ಟಿಪ್ಸ್ ಕೊಡೋಕ್ಕೆ ಬಂದೆ. ಏನು ಆ ಹೆಲ್ತ್ ಟಿಪ್ಸ್ ಅಂತಂದರೆ, ದೊಡ್ಡ ಪತ್ರೆ ಅನ್ನೋ ಎಲೆನ ಎಲ್ಲರೂ ಕೇಳಿರ್ಬೋದು. ಅದು ಬಂದ್ಬಿಟ್ಟು ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಬೆಳೀತಾರೆ. ಸೊ ಆ ಎಲೆಯಿಂದ ಏನು ಅಡ್ವಾಂಟೇಜ್ ಅನ್ನೋದನ್ನ ಹೇಳೋಕ್ಕೆ ಬಂದಿದ್ದೀನಿ. ಇದು ದೊಡ್ಡ ಪತ್ರೆ ಎಲೆನ ಬಂದ್ಬಿಟ್ಟು ನಾವು ಕಿತ್ಕೊಂಡು ಅದನ್ನು ಸ್ವಲ್ಪ ಬಾಣಲೆಗೆ ಹಾಕ್ಕೊಂಡು ಜೇನುತುಪ್ಪದ ಜೊತೆಲಿ ಸೇರಿಸ್ಕೊಂಡು ನಾವು ಅದನ್ನು ಕುಡಿದ್ರೆ ಕೆಮ್ಮು ಮತ್ತು ಗಂಟಲು ನೋವು ಏನಿರುತ್ತೋ ಅದು ಸ್ವಲ್ಪ ನೋವು ಕಡಿಮೆ ಆಗುತ್ತೆ. ಅದೇ ಥರ ಸೆಕೆಂಡ್ ಪಾಯಿಂಟ್ ಏನಂತಂದರೆ, ಕಫ ಜಾಸ್ತಿ ಆಗಿಬಿಟ್ಟು ತಲೆನೋವು ಜಾಸ್ತಿ ಇರುತ್ತಲ್ವ. ಸೊ ಆವಾಗ ಏನು ಮಾಡಬೇಕಂದ್ರೆ, ಆ ದೊಡ್ಡ ಪತ್ರೆ ಎಳೆನ ಕಿತ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನು ನಾವು ನೋವಾಗ್ತಿರೋಂಥ ತಲೆ ಹತ್ರ ನಾವು ಹಚ್ಕೊಂಡ್ರೆ ತಲೆನೋವು ಸಹ ಕಡಿಮೆ ಆಗುತ್ತೆ. ಇದರಿಂದ ಥರ್ಡ್ ಪಾಯಿಂಟ್ ಏನಂತಂದರೆ, ಇದನ್ನು ಬಂದ್ಬಿಟ್ಟು ಕಷಾಯ, ಈ ಎಲೆಯಿಂದ ಕಷಾಯ ಮಾಡ್ಕೊಂಡು ಕುಡಿದ್ರೆ ಏನೋ ಒಂಥರ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗೋ ಥರ ಫೀಲ್ ಬರುತ್ತೆ. ಇನ್ನೊಂದು ಏನಂತಂದರೆ, ಈ ಮಕ್ಕಳಲ್ಲಿ ಕಫ ಅದು ಇದು ಅಂತೆಲ್ಲ ಬರ್ತಾ ಇರುತ್ತಲ್ವ ಇವಾಗಿರೋ ಇದರಲ್ಲಿ, ಅವ್ರಿಗೂ ಅಷ್ಟೇ ಇದ್ರದ್ದು ಏನಿಲ್ಲ, ಕಿತ್ತುಬಿಟ್ಟು ಅದ್ರದ್ದು ರಸನ ಚೆನ್ನಾಗಿ ಇದು ಮಾಡಿ ಎದೆಗೆ ಹಚ್ಚಿದ್ರೆ ಅವ್ರಿಗೆ ಕಫ ಕಮ್ಮಿ ಆಗುತ್ತೆ. ಸೊ ನಾನು ಈ ಟಿಪ್ಸ್ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಯ್ತಂದರೆ ನನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಕೆಳಗಡೆ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.